ಭಾರತೀಯ ಫುಟ್ಬಾಲ್ ತಂಡದ ನಾಯಕ ದಂತಕಥೆ ಸುನಿಲ್ ಛೆಟ್ರಿ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಕುವೈತ್ ವಿರುದ್ಧ ವಿಶ್ವಕಪ್ ಕ್ವಾಲಿಫೈಯರ್ನಲ್ಲಿ ತಮ್ಮ ಕೊನೆಯ ಅಂತಾರಾಷ್ಟ್ರೀಯ ಪಂದ್ಯವನ್ನು ಆಡಲಿದ್ದೇನೆ ಅಂತ ಹೇಳಿ ಅವರು ತಿಳಿಸಿದ್ದಾರೆ. ಭಾರತ ಮತ್ತು ಕುವೈತ್ ನಡುವಿನ ವಿಶ್ವಕಪ್ ಅರ್ಹತಾ ಪಂದ್ಯ ಜೂನ್ 6 ನಡೆಯಲಿದೆ. ಇದು ಭಾರತದ ದಂತಕಥೆಗೆ ಕೊನೆಯ ಅಂತಾರಾಷ್ಟ್ರೀಯ ಪಂದ್ಯವಾಗಿದೆ. ಸುನಿಲ್ ಛೆಟ್ರಿಯವರ ಅಂತಾರಾಷ್ಟ್ರೀಯ ಫುಟ್ಬಾಲ್ ವೃತ್ತಿ ಜೀವನ ಅದ್ಭುತವಾಗಿದೆ. 39 ವರ್ಷದ ಈ ಅನುಭವಿ ಭಾರತ ಪರ 145 ಪಂದ್ಯಗಳನ್ನು ಆಡಿದ್ದಾರೆ. 20 ವರ್ಷಗಳ ಸುದೀರ್ಘ ವೃತ್ತಿ ಜೀವನದಲ್ಲಿ 93 ಗೋಲುಗಳನ್ನು ಗಳಿಸಿದ್ದಾರೆ. ತಮ್ಮ ನಿವೃತ್ತಿ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಸುಮಾರು 9 ನಿಮಿಷದ ವಿಡಿಯೋ ಶೇರ್ ಮಾಡಿರುವ ಅವರು ತುಂಬಾ ಭಾವುಕರಾಗಿದ್ದಾರೆ. ವಿಡಿಯೋ ಶೀರ್ಷಿಕೆಯಲ್ಲಿ ನಾನು ನಿಮಗೆ ಏನು ಹೇಳಲು ಬಯಸುತ್ತೇನೆ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ಸುನಿಲ್ ಛೆಟ್ರಿ ತುಂಬಾ ಭಾವುಕರಾಗಿ ಕಾಣ್ತಿದ್ದಾರೆ. ತಮ್ಮ ಚೊಚ್ಚಲ ಪಂದ್ಯವನ್ನ ನೆನಪಿಸಿಕೊಂಡಿದ್ದಾರೆ. ತಮ್ಮ ಕೋಚ್ ಸುಕ್ಕಿ ಸರ್ ಬಗ್ಗೆ ಮಾತನಾಡಿದ್ದಾರೆ. ಸುನಿಲ್ ಛೆಟ್ರಿಯ ಮೊದಲ ಪಂದ್ಯದಲ್ಲಿ ಸುಕ್ಕಿ ಸರ್ ಕೋಚ್ ಆಗಿದ್ರು. ಚೊಚ್ಚಲ ಪಂದ್ಯದ ಎಮೋಷನಲ್ ವಿವರಿಸಲು ಸಾಧ್ಯವಿಲ್ಲ. ಆ ಪಂದ್ಯದಲ್ಲಿಯೇ ಮೊದಲ ಗೋಲು ಗಳಿಸಿದ್ದೆ. ಟೀಮ್ ಇಂಡಿಯಾದ ಜರ್ಸಿ ತೊಟ್ಟಾಗ ಅದೊಂದು ವಿಭಿನ್ನ ಭಾವನೆ. ಆ ದಿನ ಮರೆಯಲು ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಕಳೆದ 19 ವರ್ಷಗಳಲ್ಲಿ ನನಗೆ ನೆನಪಿರುವ ವಿಷಯಗಳೆಂದರೆ ಆಟದಲ್ಲಿನ ಜವಾಬ್ದಾರಿ, ಒತ್ತಡ ಮತ್ತು ಅಪಾರ ಸಂತೋಷ ಎಂದಿದ್ದಾರೆ.